ಪ್ರೇಕ್ಷಕರೇ ಎಸ್ ನ್ಯೂಸ್ ಕರ್ನಾಟಕ ಎಕ್ಸ್‌ಪ್ರೆಸ್ ನಲ್ಲಿ ತಮಗೆಲ್ಲರಿಗೂ ಸ್ವಾಗತ ನಾನು ತೌಸಿ ಯಾಜಿಯಾಗಿ ಅಕ್ಕಷ್ಟೊಂದು ಇಲ್ಲಿ ಸಭೆ ನಡೆದಾಗ ಹೇಳಿದ್ರಿ ನಾನು ಭೀಮಾತಿರನ್ನು ಪೂರ ಇದು ಮಾಡ್ತೀವಿ ಅಂತ ಈಗ ಎಲ್ಲಿ ತನ ಬತ್ತ ಸರ್ ಅದು ಅಲ್ಲ ಬಹಳಷ್ಟು ಮಟ್ಟಿಗೆ ಆಗಿದೆ ಆದ್ರೆ ಒಂದು ಪ್ರಕರಣದ್ದು ಆಗಿದ ಕಾರಣ ಸ್ವಲ್ಪ ಇದಕ್ಕೆ ಮತ್ತೆ ಸ್ವಲ್ಪ ಅಲ್ಲಿ ಗೊಂದಲಿದು ಆಗಿದೆ ಈಗ ಎರಡು ಪಾರ್ಟಿಗೆ ನಾವು ಇದಕ್ಕೆ ಯಾವ ಪಾರ್ಟಿ ಏನಾದರೂ ಮಾಡಿದರೆ ಮತ್ತೆ ಅವರ ಮೇಲೆ ನಾವು ಕಠಿಣಿತಾಗಿ ನಾವು ಕ್ರಮ ತಗೊಳ್ತೀವಿ ಅದು ಒಂದು ಮತ್ತೆ ಯಾರಿಗೆ ಎಕ್ಸ್ಕಾಂಡಿಂಗ್ ಆರೋಪಿಗಳು ಇದ್ದಾರೆ ಕೇಸ್ನಲ್ಲಿ ಅದು ನಾವು ಪರಿಶೀಲನೆ ಮಾಡ್ತೀವಿ ಎಕ್ಸ್ಕಾಂಡಿಂಗ್ ಆರೋಪಿ ಯಾರ ಮೇಲೆ ವಾರಂಟಿ ಇದೆ ಆಸಾಮಿ ಇದ್ದಾರೆ ಅವರಿಗೆ ನಾವು ಪತ್ತೆ ಮಾಡ್ಲಿಕ್ಕೆ ಅದು ಸ್ಪೆಷಲ್ ಡ್ರೈವ್ ಕೂಡ ನಾವು ಮಾಡ್ತೀವಿ ಸರ್ ಈಗ ಪ್ರತ್ಯೇಕವಾಗಿ ಇಲ್ಲಿಗೆ ಬಿಡುಗಡೆ ಪೊಲೀಸರು ಇದ್ದಾರೆ ಅಂತ ಆರೋಪಗಳು ಜಾಸ್ತಿ ना सत्यासत्न अब ना पर्शील जन बैंगलूर बंद नमेंगे अद निज निजवादून आरोप अबली अदर बहुत ना मेले अब निली क्रम ಮತ್ತೆ ಯಾರು ಕೈ ಜೋಡಿಸಿದರೆ ಅವರ ಬಗ್ಗೆ ಕೂಡ ನಾವು ಅವರ ಮೇಲೆ ಕ್ರಮ ನಾವು ಸರಿ ದೂರದಾರರೊಂದಿಗೆ ಏನಾಗಿರೋದು ಸಹಜವಾಗಿ ಇರ್ತದೆ ಈ ಪರಾಮರ್ಶೆ ಮಾಡಿ ಕ್ರಮ ಕೈಗೊಳ್ಳುತ್ತೀರಾ ಅಲ್ಲ ನಾವು ಪರಾಮರ್ಶೆ ನಾವು ಸುಮ್ಮನೆ ನಾವು ತಕ್ಷಣ ಅದು ಮಾಡಕ್ಕೆ ಸರಿ ಆಗಲ್ಲ ಅಣ್ಣ ಯಾಕೆ ನಮ್ಮ ಅಧಿಕಾರಿಗಳು ನಾವು ಅದು ಚಾನ್ಸ್ ಕೊಡಬೇಕು ಅದು ನ್ಯಾಚುರಲ್ ಜಸ್ಟಿಸ್ ಇದೆ ಅದು ಅವರಿಗೆ ಕೇಳಬೇಕು ಇನ್ಕ್ವೈರಿ ಮಾಡಬೇಕು ಸುಮ್ಮನೆ ತಕ್ಷಣ ನಾವು ಇದು ಮಾಡಕ್ಕೆ ಹೇಳೋದು ಅದು ಸರಿ ಆಗೋದಿಲ್ಲ दूर को बरतार सरिया रीत वर्त अब ना सिविल डिस्प्यूट तक बरबद पुलिस इलाके संबंध इलादे विषय कूड़ा तक बरबू आज नम प्रकार मतडसको अरे सर गईडेंस को नो नम कड़ी आगोद नम इलाके संबंध बर ಆವೊಂದು ತಾಳ್ಮೆ ಇಟ್ಕೊಂಡು ನಮ್ಮ ಪ್ರಕಾರ ನಮ್ಮ ಸಿಬ್ಬಂದಿ ಮತ್ತೆ ನಮ್ಮ ಅಧಿಕಾರಿಗಳು ಸ್ವಲ್ಪ ಕೆಲಸ ಮಾಡಬೇಕು ಸರ್ ಈ ಬಗ್ಗೆ ಏನಾದರೂ ತಾವು ವಿಶೇಷ ಕಾಳಜಿ ತಗೊಂಡ ಏನಾದರೂ ಸರ್ ಹೌದು ನಾವು ಇದರ ಬಗ್ಗೆ ನೋಡಿ ಒಂದು ಈ ನಮ್ಮ ಅಧಿಕಾರಿಗಳು ಒಂದು ತಾಸ್ ಪ್ರತಿ ದಿವಸ 5 ಗಂಟೆ डेल्टा लर्न ऑनलाइन स्पोकन इंग्लिश क्लासेस लाया है आपके लिए सुनहरा मौका। स्पोकन इंग्लिश आजकल ना सिर्फ एक शौक है बल्कि अहम ज़रूरत बन चुका है। अगर आप लोग घर बैठे इंग्लिश सीखना चाहते हो तो अभी हमारे एक्सपर्ट से संपर्क करें 9972955999 और 8050828793। ಕಡೆ ಸಾರ್ವಜನಿಕ ಒಂದು ನಿರೀಕ್ಷೆ ಇರುತ್ತೆ ಇಲ್ಲಿ ಕೂಡ ಅವರ ನಿರೀಕ್ಷೆ ಇದೆ ನಾವು ನಮ್ಮ ಅಧಿಕಾರಿಗಳಿಗೆ ನಮ್ಮ ಸಿಬ್ಬಂದಿಗಳಿಗೆ ಅವರು ಯಾರು ಸಾರ್ವಜನಿಕ ಬರ್ತಾರೆ ಒಳ್ಳೆಯದಿಂದ ವರ್ತಿಸಬೇಕು ಅವರು ಚೆನ್ನಾಗಿ ಅವರು ಅವ್ರಿಗೆ ಮಾತು ಮಾತಾಡಿಕೊಂಡು ಅವ್ರಿಗೆ ಯಾವ ಸಮಸ್ಯೆ ಅಹವಾಲು ಇರುತ್ತೆ ನಾವು ಸರಿಪಡಿಸಲಿಕ್ಕೆ ಸಾಲ್ವ್ ಮಾಡಿ ಪ್ರಯತ್ನ ಪಡಬೇಕು ಮತ್ತೆ ಈ ಭಾಗದಲ್ಲಿ ಜನರದ್ದು ಒಂದು ಅನಿಸಿಕೆ ನಿರೀಕ್ಷೆ ಈ ಭಾಗದ ಹೆಸರು ಭೀಮಾತಿರ್ ಭೀಮಾತಿರ್ ಹೇಳಬೇಕು ಭೀಮಾತಿರ್ದು ಅಂತಕ ಎಲ್ಲ ಹೇಳಬೇಕು ಬಹಳ ದಿವಸದಿಂದ ವಿಶೇಷವಾಗಿ ಮಾಧ್ಯಮದವರಲ್ಲಿ ಅದು ಹಾಕೊಂಡು ಕೆಲವು ಸಂದರ್ಭ ನಾವು ಹೇಳಬಹುದು ಜನರಿಗೆ ಒಂದು ಅಟ್ರಾಕ್ಟ್ ಮಾಡೋದು ರೀತಿಯಲ್ಲಿ ಮಾಡ್ತಾರೆ ಭೀಮಾತಿರ್ ಅಂತ ಹಾಕಿದರೆ ಸ್ವಲ್ಪ ಒಂದು ಇದು ಬರುತ್ತೆ ನ್ಯೂಸ್ ಗೆ ವ್ಯಾಲ್ಯೂ ಬರುತ್ತೆ ಅದು ಅವರದ್ದು ಇದಕ್ಕೆ ಅಷ್ಟೇ ಆಗಬಾರದು ಈಗ ಚರ್ಚನ ಒಂದು ತಾಲೂಕು ಆಗಿದೆ ಜನ ಅದು ಚರ್ಚನ ತಾಲೂಕು ಆಗಿ ಹೇಳಬೇಕು ಇಮ್ರಾನಿ ಆಗಿ ಮಾತಾಡಬೇಕು ಕೊಂಕಣ ಗಾವ್ ಆಗಿ ಮಾತಾಡಬೇಕು ತಿರೂರ್ ಆಗಿ ಮಾತಾಡಬೇಕು ಆದರೆ ಒಂದು ಈ ಭೀಮಾತಿರ್ ಹೇಳ್ಕೊಂಡು ಅವರು ಕೆಟ್ಟ ಹೆಸರು ಯಾರಿಗೆ ಬರೋದು ಬೇಡ ಈಗ ದೀವನ್ ದೇವನ್ಗಾಂವ್ ಕೂಡ ನಾನು ಹೋಗಿದ್ದೆ ಅಲ್ಲಿ ತಾವು ಬಹಳ ಜನ ಇದ್ದೀರಿ ಅಲ್ಲಿ ಎಲ್ಲ ಜನ ಈಗ ಬೇರೆ ಬೇರೆ ಕೆಲಸ ಮಾಡಿಕೊಂಡು ಹಳೆ ಅದು ದ್ವೇಷಗಳು ಹಳೆ ಕಥೆ ಎಲ್ಲ ಹಿಂದೆ ಬಿಟ್ಟು ಬಿಟ್ಟು ಈಗ ಮುಂದೆ ಬರ್ತಾ ಇದ್ದಾರೆ ನಾವು ಈ ಭಾಗದಲ್ಲಿ ಕೂಡ ಇದೇ ರೀತಿ ಭಾಗದ ಅಭಿವೃದ್ಧಿ ಆಗಲಿ ನಾವು ಅದಕ್ಕಾಗಿ ನಾವು ಬಂದಿದ್ವಿ ಮತ್ತೆ ಒಂದು ಶಾಶ್ವತವಾಗಿ ಒಂದು ನಮ್ಮ ಪ್ರಕಾರ ಇಲ್ಲಿ ನೆಮ್ಮದಿ ಜನಕ್ಕೆ ಸಿಗಲಿ ಅದರ ಆ ದಿಕ್ಕಿನಲ್ಲಿ ನಾವು ಪ್ರಯತ್ನ ನಾವು ಮಾಡ್ತಾ ಇದ್ವಿ ನಮ್ಮ ಐಜಿ ಅವರು ಇದ್ದಾರೆ ಎಸ್ಪಿ ಅವರು ಇದ್ದಾರೆ ಎಡಿಷನ್ ಎಸ್ಪಿ ಇದ್ದಾರೆ ಎಲ್ಲರ ಜೊತೆ ಸೇರಿ ನಾವು ಕಿ ಯಾವುದು ಘಟನೆ ಈಗ 2 ವರ್ಷ ಹಿಂದೆ ಇದೆ ಮಹದೇವ ಬೈರಗೊಂಡಿಲ್ಲಿದ್ದಾರೆ ಅವರ ಮೇಲೆ ಹಿಂದಿನ ದಾಳಿ ಆಯಿತು ನಾನು ಬೇರೆ ಕಡೆ ನಮ್ಮದು ಕೂರ್ತೀನಿ ಅಂತ ನಾನು ನೋಡ್ಕೊಂಡು ನಮಗೆ ಸ್ವಲ್ಪ ಬೇಜಾರಾಯಿತು ಇದು ಮತ್ತೆ ಯಾಕೆ ಇದು ಆಯಿತು ಅದು ಈ ರೀತಿ ಘಟನೆ ಮರುಕಳಿಸಬಾರದು ಇದು ಇದರ ಸಲುವಾಗಿ ಏನೇನು ಪ್ರಯತ್ನ ಇದೆ ನಾವು ಕ್ರಮ ತಗೊಳ್ಬೇಕು ನಾವು ತಗೊಳ್ತೀವಿ ಮತ್ತೆ ಆಯುಧಗಳು ಕೆಲವು ಜನಕ್ಕೆ ಇದು ಬೇಜಾನ್ ಬಹಳ ಜನಕ್ಕೆ ಒಂದು ಲೈಸೆನ್ಸ್ ಕೊಟ್ಟಿದ್ದಾರೆ ಅದರ ಬಗ್ಗೆ ಕೂಡ ಪರಿಶೀಲನೆ ಮಾಡಿಕೊಂಡು ಯಾವ ಲೈಸೆನ್ಸ್ ಸರಿಯಾದಕ್ಕಿಂತ ಇಲ್ಲ ಮತ್ತೆ ನಾವು ಅದು ರದ್ದುಗೊಳಿಸಲಿಕ್ಕೆ ಅದು ಅನುಸರಿಸಿ ನಾವು ಸರ್ ಈಗ ನಾಲ್ಕು ಮಾಡಿದ್ವಿ ಅದು ಲಿಸ್ಟ್ ಎಲ್ಲಿದೆ ಏನಿದೆ ಅದು ಕೂಡ ನಾವು ನೋಡ್ತೀವಿ ನಾಳೆ ಹೌದು ಆ ಟೈಮ್ ನಾವು ಅದು ಮಾಡಿಸಿದ್ವಿ ಆ ಒಂದು ಮೀಟಿಂಗ್ ಮಾಡಿಕೊಂಡು 2018 ಈಗ ಏಟ್ ಕಡೆಯಿಂದ ಯಾರ್ಯಾರ ಮೇಲೆ ದೂರು ಇದೆ ಏನಾದರೂ ಎಕ್ಸ್ಕಾಂಡಿಂಗ್ ಅಕ್ಯೂಸ್ಗಳು ಇದ್ದಾರೆ ಫಸ್ಟ್ ಅವರಿಗೆ ನಾವು ಹಿಡಿಯೋದು ಅದು ನಮ್ಮ ಕೆಲಸ ಆ ನಂತರ ಮುಂದೆ ಇದೇನಾಗಿದೆ ಆಗಿದೆ
ಮುಂದೆ ಆ ರೀತಿ ಆಗಬಾರ್ದು ಅದು ಪ್ರಿವೆಂಟಿವ್ ಸೆಕ್ಷನ್ಸ್ ಏನಿದೆ ಅದು ನಾವು ತಗೊಳ್ತೀವಿ ಆನಂತರ ಅವ್ರದ್ದು ಗನ್ ಲೈಸೆನ್ಸ್ಗಳು ಬೇರೆ ಏನಿದೆ ಆಯುಧಗಳು ಏನಿಟ್ಕೊಂಡಿದ್ರೆ ಅದರ ಬಗ್ಗೆ ನಾವು ಪರಿಶೀಲನೆ ಮಾಡ್ತೀವಿ ಮತ್ತೆ ಊರಿನಲ್ಲಿ ನಾವು ಇವ ಮೇಲೆ ಯಾರು ಇವರದ್ದು ನೆಂಟರು ಅವ್ರಿಗೆ ಕೂಡ ನಾವು ಕರೆದಿದ್ದೀವಿ ಅವ್ರ ಕೂಡ ಬುದ್ಧಿ ಮಾತು ಅವ್ರಿಗೆ ಹೇಳಬೇಕು ಇದು ಎಲ್ಲ ಮುಂದುವರಿಸಿಕೊಂಡು ಹೋದರೆ ಈ ಸೆಕೆಂಡ್ ಜನರೇಷನ್ ಏನಿದೆ ಅವರು ಕೂಡ ಇದೇ ರೀತಿ ರಕ್ತಪಾತ ಮಾಡಿಕೊಂಡು ಹೋದರೆ ಅವ್ರಿಗೆ ಏನು ಒಳ್ಳೆ ಆಗೋದಿಲ್ಲ ಅವರು ಒಂದು ಬೇರೆ ಕೆಲಸ ಮಾಡಬೇಕು ಅವ್ರಿಗೆ ವಿದ್ಯಾಭ್ಯಾಸ ಮಾಡಿಸ್ಬೇಕು ಅವ್ರಿಗೆ ಬೇರೆ ಉದ್ಯಮಕ್ಕೆ ಅವ್ರು ಕಲಿಸಬೇಕು ಈ ರೀತಿ ಅವ್ರಿಗೆ ಮಾಡಿಕೊಂಡು ಆಗಿದರೆ ಮತ್ತೆ ಈ ಜಗತ್ ಪ್ರಪಂಚ ಎಲ್ಲೆಲ್ಲಿ ಹೋಗ್ತಾ ಇದೆ ಅವರು ಇನ್ನೂ ಅವರು ನಿಗದಿ ಮಾಡಬೇಕು ಕೆಲವು ಜನ ಸಿಗೋದಿಲ್ಲ ಕೈಕೆಗಿಲ್ಲ ಅಲ್ಲಿ ಹೋಗಿದ್ರೆ ಪೆಟ್ರೋಲಿಂಗ್ ಹೋಗಿದ್ರೆ ಬಂದೋಸ್ತ್ ಹೋಗಿದ್ರೆ ಅಲ್ಲಿ ಅವರು ಯಾವ ಕೈಕೆನೂ ಬಹಳ ಕಡೆ ಸಿಗಲ್ಲ ಸೊ ಅದಕ್ಕಾಗಿ ನಾವು ಹೇಳಿದ್ದೀವಿ ಠಾಣೆ ಮಟ್ಟದಲ್ಲಿ 5 ಗಂಟೆಗಿಂತ 6 ಗಂಟೆಗೆ ಏನಿದೆ ಇದು ಸರ್ಕಲ್ ಇನ್ಸ್ಪೆಕ್ಟರ್ ಆಗಲಿ ಎಸ್ ಇದು ಡಿ ಎಸ್ ಪಿ ಆಗಲಿ ಅವರು 5 to 6 ಒನ್ ಅವರ್ ತಮ್ಮ ಇದರಲ್ಲಿ ಅವರು ಸಿಗಬೇಕು ಸಾರ್ವಜನಿಕಕ್ಕೆ ಅವರು ಏನಾದರೂ ದೂರಿದ್ದೆ ಅದು ಸ್ವೀಕಾರ ಮಾಡಬೇಕು ಮತ್ತು ಒಳ್ಳೆ ರೀತಿಯಿಂದ ಅವ್ರಿಗೆ ನೋಡಬೇಕು ಅವ್ರದ್ದು ನಾವು ಸುಮ್ಮ ಸುಮ್ಮನೆ ಅವರು ಜಿಲ್ಲಾ ಮಟ್ಟ ಅಲ್ಲಿ ವಿಜಯಪುರ ಹೋಗೋದು ಅವರು ಬೆಲ್ಗಾಮ್ ಹೋಗೋದು ಬ್ಯಾಂಗ್ಳೂರು ಹೋಗೋದು ಅದು ಅಪ್ರಮೇ ಬರಬಾರ್ದು ಈಗ ಏನಿದೆ ಸರಿಯಾಗಿ ಅದು ಮಾಡಲಿಲ್ಲ ಮತ್ತು ಅವ್ರ ಮೇಲೆ ನಾವು ಕ್ರಮ ಆ ಪ್ರಕಾರ ಜರುಗಿಸ್ತೀವಿ ಸರ್ ಇನ್ನೊಂದು ಬದಾಮಿ ಅದೇ ಇದು ಸರಿಯಾಗಿಲ್ಲ ನಾನೇ ಅಲ್ಲಿ ಆ ಕೇಸ್ನಲ್ಲಿ ಹೋಗಿ ಧರ್ಮರಾಜ್ ಕೇಸ್ನಲ್ಲಿ ಗಂಗಾಧರ್ ಚರ್ಚನ್ ಕೇಸ್ನಲ್ಲಿ ಇಷ್ಟು ನಾವು ಮಾಡಿಕೊಂಡು ಮಾಡಿದ ನಂತರ ಮತ್ತೆ ಅಲ್ಲಿ ಹೋಗಿ ಯಾರಿಗೆ ಬಾಡಿಗೆ ಮೇಲೆ ಜನ ಕರ್ಕೊಂಡು ಅಲ್ಲಿ ಅವ್ರ ಮೇಲೆ ಹಲ್ಲೆ ನಡೆಸೋದು ಕಾನೂನು ಪ್ರಕಾರ ನಾವು ಕ್ರಮ ತಗೊಳ್ತಾ ಇದ್ದೀನಿ ಇವಾಗ ನಾನೇ ವಿಚಾರಣೆ ಮಾಡಿದ್ದೇನೆ ಆ ಎರಗಟ್ಟಿ ಐವಿನಲ್ಲಿ ನಾನು ಮಾಡಿಲ್ವಾ ನಿಮಗೆ ಖುದಾಗಿ ನಾನೇ ವಿಚಾರಣೆ ಮಾಡಿದ್ದೇನೆ ಅದೆಲ್ಲ ನಾವು ಇಷ್ಟ ಪೊಲೀಸ್ ಹಾಕೊಂಡು ನಾವು ಕಷ್ಟಪಡಿಸಿ ಬಿಜಾಪುರ ಪೊಲೀಸ್ ಇದು ಮಾಡಿದ್ರು ಕೂಡ ಮತ್ತೆ ಅವರು ಇವರ ಮೇಲೆ ಹಲ್ಲೆ ನಡೆಸೋದು ಆಸಕ್ತಿ ಏನಿದೆ ಅದು ಸರಿ ಇಲ್ಲ ಇದು ನಾವೇನಾದರೂ ಈ ಗಂಗಾಧರ್ ಚರ್ಚಂದು ಕೇಸ್ ಬಗ್ಗೆ ಏನು ತಲೆ ಕೆಡಿಸಲಿಲ್ಲ ಧರ್ಮರಾಜ್ ಚರ್ಚಂದು ಕೇಸ್ ಇದು ಅವರದ್ದು ಏನು ಎನ್ಕೌಂಟರ್ ಇದೆ ತಲೆ ಕೆಡಿಸಲಿಲ್ಲ ಮತ್ತೆ ಅದು ಬೇರೆ ವಿಷಯ ಪೊಲೀಸ್ ಇಲಾಖೆಯೆಲ್ಲ ಸಮರ್ಪಕವಾಗಿ ಮಾಡಿದರೂ ಕೂಡ ಮತ್ತೆ ಈ ರೀತಿ ಮಾಡೋದು ಅದು ಸರಿ ಇಲ್ಲ ದಯವಿಟ್ಟು ನೀವು ಹೇಳಿ ಬಿಮ್ಲಾಬಾಯಿ ಕೂಡ ಹೇಳಿ ಯಾವ ಕಡೆಯಿಂದ ನಿಮಗೆ ಈಗ ನಮಗೆ ಇದು ಹೇಳೋದು ಬೇಡ ಸರ್ ನಾನು ಅವ್ರಿಗೆ ಗೊತ್ತೇ ಇಲ್ಲ ಅಲ್ಲಿದ್ದಾರೆ ನಾನು ಅವ್ರಿಗೆ ಕೇಳ್ತಾ ಇಲ್ಲ ಅಡ್ರೆಸ್ ಕೇಳ್ತಾ ಇಲ್ಲ ನಾನಷ್ಟೇ ಹೇಳ್ತಾ ಇದ್ದೀನಿ ಕಾನೂನು ಪ್ರಕಾರ ಎದುರಿಸಲಿ ಅವರು ಗೊತ್ತಾಯ್ತಾ ನಾವು ಬೇರೆ ಮಾಡೋಕ್ಕೆ ಹೋಗಲ್ಲ ಆದರೆ ಅಷ್ಟೇ ಹೇಳ್ತಾ ಇದ್ದೀನಿ ನೀವು ದಯವಿಟ್ಟು ಈಗ ನಾನು ಇರೋವರೆಗೆ ಇದು ಎಲ್ಲ ನೀವು ಮಾಡಲಿಕ್ಕೆ ಹೋದರೆ ನಾನು ನೆಕ್ಸ್ಟ್ ಡೇ ಬೆಲ್ಲಿಗೆ ನಾನು ಬಂದುಬಿಡ್ತೀನಿ ನಾನು ಹೇಳ್ತಾ ಇದ್ದೀನಿ ನೆಕ್ಸ್ಟ್ ಡೇ ಬೆಲ್ಲಿಗೆ ಬಂದುಬಿಟ್ಟು ಮತ್ತೆ ಏನು ಮಾಡ್ತೀನಿ ನಮಗೆ ಗೊತ್ತು ಇವರಿಗೆ ಗೊತ್ತು ಭಾಳ ಕಠಿಣ ಕ್ರಮ ತಗೊಳ್ತೀವಿ ನಾವು ಅದು ಎಲ್ಲ ಆಸ್ಪತ್ರೆ ಕೊಡಬಾರ್ದು ಈ ಬಂದ್ ಆಗಬೇಕು ಇದೆಲ್ಲ ಸುಮ್ಮ ಸುಮ್ಮನೆ ಈ ಫಾಲ್ತುಗಿರಿ ನಡೀತಾ ಇದೆ ಇದು ಬಂದ್ ಆಗಬೇಕು ಆ ಟೈಮ್ ನೀವು ಬೇರೆ ಕಡೆ ನಡೆಸಿದ್ದೆಲ್ಲ ಇದು ದಯವಿಟ್ಟು ಸ್ವಲ್ಪ ನೋಡಿ ಗೊತ್ತಾಯ್ತಾ ನಾನು ಯಾರಿಗೂ ಇದಿಲ್ಲ ನಾನು ಒಳ್ಳೆ ರೀತಿಯಿಂದ ಹೇಳೋಕ್ಕೆ ಬಂದಿದ್ದೇನೆ ನಮಗೇನಿದೆ ಎಲ್ಲರಿಗೂ ನೆಮ್ಮದಿ ಆಗಲಿ ನಿಮಗೆ ಕೂಡ ನೆಮ್ಮದಿ ಆಗಬೇಕು ನಿಮಗೆ ಕೂಡ ನೆಮ್ಮದಿ ಆಗಬೇಕು ನಿಮ್ಮ ಮಕ್ಕಳಿಗೆ ಒಳ್ಳೆ ಆಗಲಿ ನೀವೆಲ್ಲರೂ ಹಾಳಾಗಿದ್ದೀರಿ ನಿಮ್ಮ ಮಕ್ಕಳಿಗೂ ಒಳ್ಳೆ ವಿದ್ಯಾಭ್ಯಾಸ ಮಾಡಿಕೊಂಡು ಅವರು ಯಾವ ರೀತಿ ಬೇರೆ ಜನ ಕೂಡ ಈಗ ಒಳ್ಳೆ ಒಳ್ಳೆ ಹುದ್ದೆಗೆ ಹೋಗ್ತಾರೆ ಒಳ್ಳೆ ವ್ಯವಸಾಯ ಮಾಡ್ತಾರೆ ಅದು ಅವರು ಮಾಡ್ಕೊಳ್ಳಿ ಅವರು ಬ್ಯಾಂಗ್ಳೂರು ಹೋಗಲಿ ಅವರು ಬಾಂಬೆ ಹೋಗಲಿ ಅವರು ಸೋಲಾಪುರ್ ಹೋಗಲಿ ಬೇರೆ ಬೇರೆ ಕಡೆ ಹೋಗಲಿ ಸುಮ್ಮನೆ ಈ ಕೆರೂರು ಉಮರಾನಿ ಕೊಂಕಣಗಾವ್ ಚರ್ಚನ್ನು ಇಲ್ಲೇ ಸುತ್ತಾಡ್ಕೊಂಡು ನಿಮ್ಮ ಇದು ಮಾಡಿ ನಮ್ಮ ಪ್ರಕಾರ ಇದು ಮಾಡೋದು ಬೇಡ ಗೊತ್ತಾಯ್ತಾ ನಿಮಗೆ ದುಡ್ಡೆಲ್ಲ ಇದೆ ಅದು ದುಡ್ಡು ನೀವು ಏನೋ ಇದರ ಸಲುವಾಗಿ ಖರ್ಚು ಮಾಡ್ತಾ ಇದ್ದೀವಿ ನಿಮಗೆ ಸಿಕ್ಕಾಪಟ್ಟ ದುಡ್ಡಿದೆ ಆದರೆ ನಿಮ್ಮ ಒಳ್ಳೆ ಅವ್ರಿಗೆ ವಿದ್ಯಾಭ್ಯಾಸ ಮಾಡಲಿಕ್ಕೆ ಬೇರೆ ಕಡೆ ಕಲಿಸಿರಿ ಇದೆಲ್ಲ ಈ ಹೊಲಸಿಂದ ಅವ್ರಿಗೆ ಹೊರಗಡೆ ಇದು ಕಲಿಸಿ ನಿಮ್ಮೆಲ್ಲ ವೈಯಕ್ತಿಕ ಏನಿದೆ ನಿಮ್ಮದು ಸೆಕೆಂಡ್ ಜನರೇಷನ್ ಇದ್ದರೆ ಮಕ್ಕಳು ಏನಿದ್ದಾರೆ ನಿಮ್ಮ ಕಡೆ ಆಗಲಿ ನಿಮ್ಮ ಕಡೆ ಆಗಲಿ ಒಳ್ಳೆ ರೀತಿಯವ್ರು ಬೆಳೆಸ್ಕೊಳ್ಳಿ ಅವರು ನೀವು ಕೂಡ ಏನು ಮಾಡಿದರೆ ಇದು ಕೋಡಿ ಕೋವಿ ಹಿಡ್ಕೊಂಡು ಎಲ್ಲ ಮಾಡಿದರೆ ಅದೇ ಅವರು ಮಾಡೋದು ಬೇಡ ಅದು ಆಗಬಾರ್ದು ನಮಗೆ ಕೂಡ ಅದೇ ಅನಿಸಿಕೆ ಎರಡು ಒಂದು ಆಗಬೇಕು ಈಗ ಒಂದು ಆಗಲಿ ಬಿಡಲಿ ಆದರೆ ಇದು ಗಲಾಟೆ ಮುಂದುವರಿಸ್ಕೊಂಡು ಹೋಗೋದು ಬೇಡ ಒಂದು ಆಗ್ತಾರೆ ಅದು ಗೊತ್ತಿಲ್ಲ ನಮಗೆ ಅದೇ ಗಲಾಟೆ ಏನಿದ್ದಕ್ಕೆ ನಿಲ್ಲಿಸ್ಬೇಕು ಈ ಕಡೆ ನೀವು ಇವತ್ತು ನಮ್ಮ ಮಲ್ಲಿಕಾರ್ಜುನ್ ಸಂಬಂಧಿಗಳು ಅಫಜಲ್ಪುರಿಂದ ಬರುವಾಗ ಗಾಡಿಯಲ್ಲಿ ಎಸ್ ಪಿ ಅದೇ ಮಾತು ಹೇಳ್ತಾ ಇದ್ರು ಎಲ್ಲರಿಗೆ ನೀವು ಅವ್ರಿಗೆ ಹೊಡೆಯೋದು ಅವರು ನಿಮ್ಗೆ ಹೊಡೆಯೋದು ಅದು ಬಿಟ್ಟು ನೀವು ಯಾರಿಗೆ ಹೊಡೆದಿಲ್ಲ ಅವರು ಯಾರಿಗೆ ಹೊಡೆದಿಲ್ಲ ನೀವು ಹೇಳಿದ ಹಾಗೆ ಬೇರೆ ಆರಾಮಿದ್ದಾರೆ ಆದ್ರೆ ನೀವು ಇಬ್ರು 40 to 50 ವರ್ಷದಿಂದ 2 ಮನೆತನದಿಂದ ಹಾಳಾಗ್ತಾ ಇದೆ ಗೊತ್ತಾಯ್ತಾ ನಾನು ಹೇಳ್ತಾ ಇದ್ದೀನಿ ನಾವು ಈ ಮಲ್ಲಿಕಾರ್ಜುನ ಕೂಡ ಈಗ ನೇರವಾಗಿ ಆಗ್ಲಿ ಬೇರೆ ಆಗ್ಲಿ ನೋಡ್ರಿ ಅವ್ರಿಗೆ ಕೂಡ ಮಾಹಿತಿ ನಿಮ್ಗೆ ಕೊಡಿ ಏನಿದೆ ಕಾನೂನು ಪ್ರಕಾರ ನಾವು ಬೇರೆ ನಾವು ಏನ್ ಮಾಡಲ್ಲ ಕಾನೂನು ಪ್ರಕಾರ ಬಂದು ಏನಿದೆ ವಾರಂಟ್ ಇದೆ ಅದು ಎದುರಿಸಿ ಈಗ 2 ಪಾರ್ಟಿ ಏನಿದೆ ಅದು ಈಗ ಇದು ನಿಲ್ಲಿಸಬೇಕು ಆದ್ರೆ ನಮ್ ಟೈಮ್ ಅದು ಹೇಳ್ತಾ ಇದ್ದೀನಿ ಏನಾದ್ರೂ ಒಂದು ಆಗಿದ್ರೆ ಸಣ್ಣ ಪುಟ್ಟ ಕೂಡ ಮತ್ತೆ ನಾನು ಬಿಡಲ್ಲ ಅಲ್ಲ ಅದು ಏನ್ ಮಾಡಿದಿರ ಅಲ್ಲಿ ಗ್ರಾಮಾಂತರಲ್ಲಿ
ನಮ್ ಟೈಮ್ ನಾನು ಐಜಿ ಆಗಿ ಆ ಟೈಮ್ ಮಾಡಿದ್ರೆ ಮತ್ತೆ ನಾನು ಸರಿಯಾಗಿ ನೋಡ್ತಿರ್ತೀನಿ ಈಗ ಅದರಿಂದ ಯಾವುದೇ ಹೊಸ ಸುದ್ದಿಯನ್ನ ನೋಡಲು ನಮ್ಮ ಎಸ್ ನ್ಯೂಸ್ ಕರ್ನಾಟಕ ಎಕ್ಸ್ಪ್ರೆಸ್ ನ ನೋಡ್ತಾ ಇರಿ ಹಾಗೆ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ ಬಾಜು ಇರುವ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ ಹಾಗೆ ನಮ್ಮ ಚಾನೆಲ್ ನ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ನಡೆ ಸತ್ಯದ ಕಡೆ